ಈ ಕಾಡು ಇವುಗಳನ್ನ ನೋಡ್ತಾ ಇದ್ರೆ ಈ ಇದ್ರಲ್ಲಿರೋ ಸುಖ ಆ ಶ್ರೀಮಂತಿಕೆಯಲ್ಲಿ ಭೇಟಿ ಬರಬೇಕು. ಕಾಡಿನಲ್ಲಿ ನಿನ್ನೆಲ್ಲರೂ ಬಂದು ಕಾಪಾಡ್ತಾರೆ ದೀಪಾ.
ತುಳುಕುತ್ತಿರುವ ಈ ನಿನ್ನ ಸೌಂದರ್ಯವನ್ನು ನನಗರ್ಪಿಸುವ. ವಂದೆಯಾಗಿ ಬಂದ ಹೆಂಗೆ ಈ ರೀತಿ ಮಾತುಗಳನ್ನು ಆಡ್ತಾ ಇದ್ದೀರಾ? ಈ ಭಾರತ ನಾರಿಯರು ಎಷ್ಟು ಬಂದು ನಿನ್ನ ಎದೆ ಒದೆಯುತ್ತಾರೆ, ಎಷ್ಟು ಕಠಿಣ ಮಾಡ್ತಾರೆ. ಭಾರತದ ನಾರಿಯೇ ಎಲ್ಲಿದ್ದಾರೆ ದೀಪಾ? ಈ ಸಮಾಜದಲ್ಲಿ ಭಾರತದ ನಾರಿ ಗಳಿಯರು ಅಡವಿಗೆ ಹೋಗಿ ಕಟ್ಟಿಗೆ ತರುವ ನೆಪ ಮಾಡಿ ಮೆಂಡನೊಂದಿಗೆ ಸುಖ ಅನುಭವಿಸಿ ಬರುವ ಗಳತಿಯರು ಇಷ್ಟೆಲ್ಲ ಈ ನಿನ್ನ ಹಾಳು ಸಮಾಜ. ದೇವರಂತ ಗಂಡ ಮುತ್ತಿನಂತ ಮಕ್ಕಳಿದ್ದರು ಅಲ್ಪ ಸುಖಕ್ಕಾಗಿ ಮತ್ತೊಬ್ಬರ ಜೊತೆ ಓಡಿ ಹೋಗುವ ಏಷ್ಯನ್ನು ಗಳಿಸಲು ಆಗಿ ನಿನ್ನ ಹಾಳು ಸಮಾಜದಲ್ಲಿ. ಪಟ್ಟಣದಲ್ಲಿ ಕಲಿಕೆಯನ್ನೊಂದು ತಂದೆ ತಾಯಿಗೆ ಸುಳ್ಳು ಹೇಳಿ ತಾಬಯಿಸಿದ ಹುಡುಗನೊಂದಿಗೆ ಲಾರ್ಜಲ್ಲಿ ಸುಖ ಅನುಭವಿಸಿ ಬರುವ ಗಳತಿಯರು ಇಷ್ಟೆಲ್ಲ ಈ ನಿನ್ನ ಹಾಳು ದುನಿಯಾದ. ಹೀಗಿರುವಾಗ ಯಾವ ಕಡೆಯಿಂದ ಎದ್ದು ಬಂದು ನನ್ನೆದಿಗೆ ಒದಿಸಿದ್ದಾರೆ ದೀಪೋ ಈ ನಿನ್ನ ಭಾರತದ ಗಳತಿಯರು? ಭಾರತ ನಾರಿಗೆ ಈ ರೀತಿ ಹೀಯಾಗಿ ಮಾತಾಡ್ತಾಯಿದ್ದೀರ? ನಿನ್ನ ತಾಯಿ ಕೂಡ ಬಂದು ಹೇಳು ದೀಪಾ. ಈ ನಿನ್ನ ಮುದ್ದಾದ ಮಾತನ್ನು ಕೇಳಲು ನನಗೆ ಸಮಯವಿಲ್ಲ. ಸುಮ್ಮನೆ ನನ್ನ ಕಾಮದ ಪೆತ್ತ ನೆತ್ತಿಗೆ ಇರುವ ಮುಂಚೆ ಒಯ್ಯಲ್ಲಿರುವ ಬಟ್ಟೆಯನ್ನು ಬಿಚ್ಚಿ ಸುಖ ಕೊಡುವೆಯೋ ಅಥವಾ ಅರಬೆತ್ತಲೆ ಮಾಡಿ ಹೊತ್ತೊಯ್ಯಲು? ಒಂಟೆಯಾಗಿ ಸಿಕ್ಕಿರುವ ಹೆಣ್ಣಿನ ಮೇಲೆ ಕಾಮದ ಕಣ್ಣಿಟ್ಟು ಕಾಮ ತೀರಿಸಿಕೊಳ್ಳಲು ನಾಚಿಕೆ ಹೋದರೆ ನಿನ್ನ ಹೇಸಿ ಚಮ್ಮಕ್ಕೆ. ಇನ್ಸ್ಪೆಕ್ಟರ್, ಅಧಿಕಾರವಿದೆಯನ್ನು ಕಂಡವರ ಮೇಲೆ ಕೈ ಮಾಡಿ ನಿನ್ನ ಪೌರುಷವನ್ನು ನನ್ನ ಮುಂದೆ ತೋರಿಸಬೇಡ. ಸುಮ್ಮನೆ ಬಂದವರಿಗೆ ಸುಂಕವಿಲ್ಲದೆ ಹೊರಟು ಹೋಗು. ಹಾಗೆ ಬಂದು ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ವಿಕ್ರಮ್. ಹೆಣ್ಣಿನ ಬಗ್ಗೆ ತಿಳುವಳಿಕೆ ಹೇಳಿ ಪಾಪ ಪುಣ್ಯದ ಬಗ್ಗೆ ಅರಿವು ಮೂಡಿಸಿ ದಾನ ಧರ್ಮ ಕರ್ಮದ ಬಗ್ಗೆ ಅರಿವು ಮೂಡಿಸಲು ಬಂದಿರುವ ನಿಮ್ಮಂತ ಕೆಟ್ಟ ವರ್ಗದಲ್ಲಿ ದಾನ ಧರ್ಮ ಪಾಪ ಪುಣ್ಯ ಧರ್ಮವನ್ನು ತಿಳಿಸಿ ನಡೆಯುವ ನಿಮ್ಮಂತ ಬಡಭಿಕಾರಿಗಳಿಗೆ ನಿಂದರಬೇಕು ಶ್ರೀಮಂತಿಕೆ ಎಂಬ ಸಿರಿತನ. ಯಾವನಿಗೆ ಬೇಕನವರೇ ಆ ಶ್ರೀಮಂತಿಕೆ ಎಂಬ ಸಿರಿತನ. ತುತ್ತು ಅನ್ನ ಕುಡಿಯಲು ತೊಳಬಲದಲ್ಲಿ ಶಕ್ತಿ ಇದ್ದರೆ ಸಾಕು ಮಗನೇ, ಈ ಭೂತಾಯಿ ಕೊಟ್ಟೆ ಕೊಡ್ತಾವೆ ಮುಕ್ತಿ. ಇನ್ಸ್ಪೆಕ್ಟರ್, ಹಾಕಿ ಬಟ್ಟೆ ಧರಿಸಿದ್ದೀವ ಅನ್ನೋ ಒಳ್ಳೆಯ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲಿಂದ ಹೊರಟು ಹೋದ್ರೆ ನಿನಗೂ ಒಳ್ಳೇದು ನನಗೂ ಒಳ್ಳೇದು. ಲೇ ಮಗನೇ, ಶ್ರೀಮಂತಿಕೆ ಇದೆ ಎಂಬ ಕಾರಣಕ್ಕೆ ಶಕ್ಕಿನಿಂದ ಮಾತನಾಡಿದರು ಮಗನೇ, ಎನ್ಕೌಂಟರ್ ಮಾಡಿ ಬೀಸಾಕಿ ಬಿಡ್ತೇನೆ. ಇನ್ಸ್ಪೆಕ್ಟರ್, ನಿನ್ನ ಬಂದೂಕಿಗೆ ಹೆದರುವ ದಪ್ಪ ನಾನಲ್ಲ. ಮಿಸ್ಟರ್ ವಿಕ್ರಮ್, ಅಧಿಕಾರವಿದೆಯೆಂದು ಪೌರುಷವನ್ನು ತೋರಿಸಿರುವ ನನ್ನ ಮೇಲೆ ಮೈಯಲ್ಲಿರುವ ಬಟ್ಟೆಯನ್ನು ಬೆಚ್ಚಿ ಕಂಬೀರಿಸುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ವಿರಾಟ್ ವಿಕ್ರಮನೇ ಅಲ್ಲ. ಬರ್ತೀರಿ ದೀಪ ಕೊಳ್ಳಲು ನಾನೇನು ಬೆಪ್ಪನಲ್ಲ. ಹೀಗೇಕೆ ಒಂಟೆಗೆ ಸುತ್ತಾಡುತ್ತೀರಿ ಇಲ್ಲಿ? ನೋಡಿ, ಮನೆಯಲ್ಲಿ ಕುಳಿತು ತುಂಬಾ ಬೇಸರವಾಗಿತ್ತು, ಅದಕ್ಕೆ ಈ ಕಾಡು ಸುತ್ತಾಡ್ಕೊಂಡು ಹೋಗಬೇಕಂತ ಬಂದೆ. ಅಷ್ಟರಲ್ಲಿ ಆ ಕಾಮಕನ ಕೈಯಲ್ಲಿ ನಾನು ಸಿಕ್ಕಿಬಿದ್ದೆ. ಸಮಯಕ್ಕೆ ಸರಿ ಬಂದು ನೀವು ನನ್ನ ಮಾನವನ್ನು ಕಾಪಾಡಿದ್ರಲ್ಲ, ಈ ನಿಮ್ಮ ಉಪಕಾರವನ್ನು ನಾನು ಹೇಗೆ ಮಾಡಿದ್ದೆ? ಅಂತ ದೊಡ್ಡದಕ್ಕೆ ನಾನು ನನ್ನ ಡ್ಯೂಟಿಯನ್ನು ಮಾಡ್ತೇನೆ ಅಷ್ಟೇ. ಎಲ್ಲಿ ಅನ್ಯಾಯ ಅಧರ್ಮ ಅಡಗಿರುತ್ತದೋ ಅಲ್ಲಿ ಪ್ರದೀಪ ಇರುತ್ತಾನೆ. ನಡೆಯಿರಿ, ನಿನ್ನನ್ನು ನಾನು ಮನೆಯವರೆಗೂ ಬಿಟ್ಟು ಬರುತ್ತೇನೆ. ಹ
ಕಣ್ಣಂಚಲ್ಲಿ ನೀರು. ಏನಾಯ್ತು ಹಣ? ಏನಾಯ್ತಮ್ಮ ಏನಾಯ್ತು? ಅಣ್ಣ, ನಾನು ಕಾಡಿಗೆ ಅಂತ ಸುತ್ತಾಂತಕ್ಕೆ ಹೋಗಿದೆ. ಆದ್ರೆ ಒಬ್ಬ ಕಾಮುಕ ಬಂದು ನನ್ನ ಶೀಲ ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಸಮಯಕ್ಕೆ ಸರ್ ದೇವರು ಹಾಗೆ ಬಂದು ಇವರು ನನ್ನ ಮಾನವನ್ನೇ ಕಾಪಾಡಿದ್ರು. ನನ್ನ ತಂಗಿಯ ಮಾನ ಪ್ರಾಣ ಕಾಪಾಡಿದ ದೇವರ ಸರ್ವೂ ದೇವರು. ಅಂತ ದೊಡ್ಡದಕ್ಕೆ ನಾನು ಡ್ಯೂಟಿಯನ್ನು ಮಾಡಿದ್ದೇನೆ ಅಷ್ಟೇ. ಈ ತರ ಒಂಟೆಯಾಗಿ ನಿಮ್ಮ ತಂಗಿಯನ್ನು ಬಿಡಬಾರದು. ನೋಡಮ್ಮ ದೀಪ, ಹೀಗೆ ಒಂಟಿಯಾಗಿ ತಿರುಗಾಡಿದ್ರೆ ನೀಚ ಕಾಮುಕನ ಕಣ್ಣು ನಿನ್ನ ಮೇಲೆ ಬೀಳುತ್ತೆ ಅಂತ ಎಷ್ಟೋ ಸಾರಿ ಹೇಳಿದರೂ ನೀನು ನನ್ನ ಮಾತನ್ನು ಕೇಳಲೇ ಇಲ್ಲ. ಆದ್ರೆ ಇವರು ಸರಿಯಾದ ಸಮಯಕ್ಕೆ ಬರದೇ ಇದ್ರೆ ನಿನ್ನ ಪರಿಸ್ಥಿತಿ ಈಗ ಏನಾಗುತ್ತಿತ್ತು ಎಂದು ವಿಚಾರಿಸಿದೀಯಾ? ಆಯ್ತು, ಇನ್ನು ಮುಂದೆ ನೀವೇನ್ ಹೇಳಿದ್ರು ಅದನ್ನೇ ನಾನು ಕೇಳ್ತೀನಿ. ಹಾಗಾದ್ರೆ ನನ್ನ ಸ್ನೇಹಿತನ ಮಗ ವಿಶ್ವನಾಥ್ನವರು ಬಡವರಾದ್ರು ಗುಂಡಲ್ಲಿ ಒಳ್ಳೆಯವರು, ಅವರಿಗೂ ನಿನಗೂ ಒಳ್ಳೆಯ ಜೋಡಿ. ಯಾಕೆ ಒಳ್ಳೆಯ ಮಂತ್ರಕ್ಕೆ ಮನೆ ಮದುವೆ ಮಾಡಿಕೊಡಲು ಕೊಡಬಾರದೆ? ಅಂತ ದೊಡ್ಡ ಶ್ರೀಮಂತರ ಜೊತೆ ಸಂಬಂಧ ಬೆಳೆಸುವ ಯೋಗ್ಯತೆ ಏನಿದೆ ಸರ್? ಶ್ರೀಮಂತಕ್ಕೆ ಬಡತನ ಎಂಬುದು ಮಧ್ಯಾಹ್ನದ ಬಿಸಿಲಿದ್ದ ಹಾಗೆ ಇರಲಿ. ನೀವು ನಿಮ್ಮ ತಂಗಿಯನ್ನು ಕರ್ಪೂರದ ಗೊಂಬೆ ತರ ಇದ್ದಾಳೆ, ಅವಳನ್ನು ಒಳ್ಳೆಯ ಮಂತ್ರಕ್ಕೆ ಏಕೆ ಮದುವೆ ಮಾಡಿಕೊಡಬಾರದು? ನೀವು ಹೇಳುತ್ತಿರುವುದು ದ್ವಾಪರ ಯುಗ, ಈಗ ನಡೆಯುತ್ತಿರುವುದು ಈ ಕಲಿಯುಗ. ಈ ಕಲಿಯುಗದಲ್ಲಿ ಸಂಬಂಧಕ್ಕೆ ಬಯಸಬೇಕಾದ್ರೆ ಮೊದಲು ವರದಕ್ಷಿಣೆ ಕೇಳ್ತದೆ. ಅವರು ಕೇಳುವ ವರದಕ್ಷಿಣೆ, ನಾನು ಕೊಡುವ ಬಿಡಿಗಾಸಿಗೆ ಸಂಬಂಧ ಸಂಬಂಧ ಒಂದಾಗುತ್ತದೆ, ಆದರೆ ನೀವು ಒಪ್ಪಿದರೆ ಮಾತ್ರ. ನನ್ನ ತಂಗಿಯ ಬಾಳು ಸುಖಕರವಾಗಿತ್ತೆ ಅಂದ್ರೆ ನಾನು ಖಂಡಿತ ಒಪ್ಪತ್ತೀನಿ. ಹೇಳ್ತಾರೆ ಅದೇನಂತ? ನೀವು ಒಪ್ಪಿದರೆ ನಿಮ್ಮ ತಂಗಿಯನ್ನು ನಾನು ಮದುವೆ ಆಗುತ್ತೇನೆ. ಸರ್ ಏನ್ ಹೇಳ್ತಾ ಇದ್ದೀರಾ ನೀವು? ನಾವು ಬರುವರು, ನೀವು ಶ್ರೀಮಂತರು. ಶ್ರೀಮಂತರಾದರೆ ಏನಾಯ್ತು? ನಮ್ಮ ಮೈಯಲ್ಲಿ ಹರಿಯುವುದು ರಕ್ತ, ನಿಮ್ಮ ಮೈಯಲ್ಲಿ ಹರಿಯುವುದು ಒಂದೇ ರಕ್ತ, ತಿನ್ನುವ ಅನ್ನವೂ ಒಂದೇ. ಈ ಬಡತನ ಶ್ರೀಮಂತ ಅನ್ನೋದು ಭೇದ ಭಾವಕ್ಕೆ. ನೀವು ಒಪ್ಪಿದರೆ ಸಾಕು, ನಾನು ನಿಮ್ಮ ತಂಗಿಯನ್ನು ಮದುವೆಕ್ತೇನೆ. ಒಪ್ಪಿಗೆ ಇದೆ ಸರ್. ಹಾ ತಂಗಿ ದೀಪ, ಇವರನ್ನು ಸಾಹೇಬರನ್ನು ಮನೆಗೆ ಕರೆದುಕೊಂಡು ಹೋಗು, ನಾನು ತೋಟಕ್ಕೆ ಹೋಗಿ ಬರ್ತೀನಿ. ದೀಪ, ಪ್ರೀತಿ ವಾಸಲೆ ತುಂಬಿರುವ ನಿನ್ನಂತ ಹೆಣ್ಣನ್ನು ಮದುವೆ ಆಗುವುದು ನನ್ನ ಭಾಗ್ಯ. ನಾನು ಕೂಡ ಅದೃಷ್ಟ ಮಾಡಿದೆ, ಮಾತಾಡ್ತಾ ಹೋಗಿ. ಇದೇ ಈ ಸಂತೋಷದ ಸಮಯದಲ್ಲಿ ಒಂದು ಹಾಡಬಾರದೆ ನನ್ನ ರಾಣಿಯಾಗಿ? ಹಾಗೆ ನಿಮ್ಮ Oh
ದಶರಥಂತೆ ಬರಣಿಯ ಹಸಿರಂತೆ